ಎಸ್ ವೀಕ್ಷಕರೇ, ಬೆಂಗಳೂರಿನಲ್ಲಿ ಭಾರಿ ಮಳೆಗೆ 20ಕ್ಕೂ ಹೆಚ್ಚು ಮರಗಳು ನೆಲ ಕಚ್ಚಿವೆ ಅಂತ ಇನ್ಫಾರ್ಮೇಶನ್ TV5ಗೆ ಅಪ್ಡೇಟ್ ಆಗ್ತಾ ಇದೆ. ಬಿರುಗಾಳಿ ಸಹಿತ ಧಾರಾಕಾರ ಮಳೆ ಸುರಿದಿದೆ. ಹಲವೆಡೆ ಸಾಕಷ್ಟು ಅನಾಹುತಗಳು ಸೃಷ್ಟಿಯಾಗಿದೆ. ಕೊಡಿಗೆಹಳ್ಳಿ, ಸಹಕಾರ ನಗರ, ವಿದ್ಯಾರಣ್ಯಪುರ, ಸುಲ್ತಾನಪಾಳ್ಯ ಹಾಗೆ ಲುಂಬಿನಿ ಗಾರ್ಡನ್ HSR ಲೇಔಟ್ನಲ್ಲಿ ಮರಗಳು ಧರೆಗೆ ಉರುಳಿವೆ. ಅದೃಷ್ಟವಶಾತ್ ಯಾವುದೇ ಆಸ್ತಿ ಪಾಸ್ತಿ ಪ್ರಾಣಾಪಾಯ ಸಂಭವಿಸಿಲ್ಲ. ಬೆಂಗಳೂರಿನಲ್ಲಿ ಇವತ್ತು ವರುಣ ಅಬ್ಬರಿಸಿ ಬೊಬ್ಬಿಡ್ದಿದ್ದಾನೆ. ಧಾರಾಕಾರ ಮಳೆ ಸುರಿದಿದೆ. ಅದಕ್ಕೂ ಮುಂಚಿತವಾಗಿ ದೊಡ್ಡ ಸದ್ದು ಕೇಳಿ ಬಂದಿರತಕ್ಕಂಥದ್ದು. ಗುಡುಗು ಸಹಿತ ಧಾರಾಕಾರ ಮಳೆ ಇದು ವೀಕ್ಷಕರೇ. ಇನ್ನು ಬಿರುಗಾಳಿ ಸಹಿತ ಧಾರಾಕಾರವಾಗಿ ಸುರಿದಂತ ಮಳೆಗೆ ಸಾಕಷ್ಟು ಅನಾಹುತಗಳು ಅಲ್ಲಲ್ಲಿ ಸಂಭವಿಸಿದೆ. ಪ್ರಮುಖವಾಗಿ ಕೊಡಿಗೆಹಳ್ಳಿ, ಸಹಕಾರ ನಗರ, ವಿದ್ಯಾರಣ್ಯಪುರ, ಸುಲ್ತಾನಪಾಳ್ಯ ಹಾಗೆ ಲುಂಬಿನಿ ಗಾರ್ಡನ್ HSR ಲೇಔಟ್ನಲ್ಲಿ ಮರಗಳು ನೆಲ ಕಚ್ಚಿವೆ ಅಂತ ಇನ್ಫಾರ್ಮೇಶನ್ ನಮಗೆ ಅಪ್ಡೇಟ್ ಆಗ್ತಾ ಇದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಈ ಸಂದರ್ಭದಲ್ಲಿ ಸಂಭವಿಸಿಲ್ಲ. ಇನ್ನು BBMP ಯಾವ ರೀತಿಯಾದಂತಹ ಕ್ರಮಗಳನ್ನ ಕೈಗೊಂಡಿದೆ ಅನ್ನುವಂಥದ್ದು, ಜೊತೆಗೆ ಸಾಕಷ್ಟು ಟ್ರಾಫಿಕ್ ಜಾಮ್ ಉಂಟಾಗಿದೆ. ಇವತ್ತು ಭಾನುವಾರ, ಹೀಗಾಗಿ ಎಲ್ಲರೂ ಸಹ ಔಟಿಂಗ್ ಹೋಗಿರ್ತಾರೆ, ಕುಟುಂಬ ಸಮೇತರಾಗಿ ಹೊರಗಡೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಮನೆಗೆ ಸೇರಿಕೊಳ್ಳುವಂತಹ ಸಮಯದಲ್ಲಿ ಒಂದು ಧಾರಾಕಾರ ಮಳೆ ಸುರಿದಿರ್ತಕ್ಕಂಥದ್ದು. ಅಲ್ಲಲ್ಲಿ ಒಂದಷ್ಟು ಅನಾಹುತಗಳು ಸಹ ಬೆಂಗಳೂರಿನಲ್ಲಿ ಸಂಭವಿಸಿರ್ತಕ್ಕಂಥದ್ದು. ಪ್ರತಿ ಬಾರಿ TV5 ಎಚ್ಚರಿಕೆಯನ್ನ, ಕರೆಗಂಟೆಯನ್ನ ಕೊಡುವಂತಹ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದೆ. ಯಾಕಂದ್ರೆ ಮರಗಳು, ಹಳೆ ಮರಗಳನ್ನ ತಿರುವುಗೊಳಿಸುವಂತಹ ದೊಡ್ಡವಾದಂತಹ ಜವಾಬ್ದಾರಿ BBMP ಮುಂದೆ ಇರ್ತಕ್ಕಂಥದ್ದು. ಅಧಿಕಾರಿಗಳು ಹಳೆ ಮರಗಳನ್ನ ಗುರುತಿಸಬೇಕು, ಜೊತೆಗೆ ಅದನ್ನ ತಿರುವು ಮಾಡುವಂತ ಕೆಲಸವನ್ನ ಮಾಡಬೇಕು. ಆದ್ರೆ ಎಷ್ಟರ ಮಟ್ಟಿಗೆ ಅವರು ಆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಈ ಮಳೆಯಿಂದ ಸಾಬೀತಾಗ್ತದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ಲಿಕ್ಕೆ ನಮ್ಮ ಕರೆಸ್ಪಾಂಡೆಂಟ್ ಸುರೇಶ್ ಬಾಬು ಇದೀಗ ನೇರ ಸಂಪರ್ಕದಲ್ಲೇ ಜಾಯ್ನ್ ಆಗ್ತಿದ್ದಾರೆ. ಸುರೇಶ್ ಬಾಬು, ಪ್ರತಿ ಬಾರಿಯೂ ಮಳೆ ಬಂದಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ಅನಾಹುತಗಳು ಸೃಷ್ಟಿಯಾಗ್ತಾ ಇದೆ. TV5 ಈ ಕುರಿತು ನಿರಂತರವಾಗಿ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದೆ. ಆದ್ರೆ ನಿಜಕ್ಕೂ BBMP ಎಚ್ಚೆತ್ಕೊಂಡಿದೆಯಾ ಅಂತ ಒಂದು ಪ್ರಶ್ನೆ ಸಹಜವಾಗಿ ಕಾಡ್ತಾ ಇರತಕ್ಕಂಥದ್ದು. ಇವತ್ತಿನ ಮಳೆಯ ಅನಾಹುತದ ಬಗ್ಗೆ ತಾವು ವಿವರಣೆಯನ್ನ ಕೊಡೋದಾದ್ರೆ ಸುರೇಶ್ ಬಾಬು. ಶಿವಶಂಕರ್, ನೀವು ಹೇಳ್ಕೊಳ್ಳೋದನ್ನ ಹೇಳ್ಕೊಳ್ತಾ ಹೋಗಿ ನಾವು ಮಾಡೋದನ್ನ ನಾವು ಹಿಂಗೆ ಮಾಡೋದು ಅನ್ನೋ ದಪ್ಪ ಚರ್ಮ BBMP ಅಧಿಕಾರಿಗಳಿಗೆ ಇರ್ತಕ್ಕಂಥದ್ದು. BBMP ಅಧಿಕಾರಿಗಳಿಗೆ ಅಂತಕ್ಕಂಥದ್ದಕ್ಕಿಂತ BBMPಯ ಚುಕ್ಕಾಣಿ ಇರತಕ್ಕಂತಹ ಅಧಿಕಾರಿ ಶಾಹಿಗೆ ಈ ಮಾತು ಗಟ್ಟಿಯಾಗಿ ತಲುಪಬೇಕು. ಯಾಕೆ ಅಂತಂದ್ರೆ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅನ್ನೋಂಗೆ ಅನಾಹುತ ಆಗ್ಬಿಟ್ರೆ, ಜೋರಾಗಿ ಮಳೆ ಬಂದ್ಬಿಟ್ರೆ, ಅನಾಹುತ ಆದ್ರೆ ಮಾತ್ರ ಈ ಏನೋ ಸ್ಪಾಟ್ ವಿಸಿಟ್ ಕೊಡ್ತಕ್ಕಂಥದ್ದು, ಏನೋ ಮೈ ಪರ್ಚ್ಕೊಂಡು ಮೈ ಕೆಡುಕೊಂಡು ಎದ್ದೇಳ್ತಕ್ಕಂಥ ಕೆಲಸ BBMP ಎಲ್ಲಾ 3-4 ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ. ಏನೋ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅನ್ನೋ ಹಾಗೆ ಕಳೆದ 4 ದಿನಗಳ ಹಿಂದೆ ಬಿದ್ದಂತ ಭಾರಿ ಮಳೆಯ ಸಂದರ್ಭದಲ್ಲಿ ಎಲ್ಲಾ ಕಡೆ ಬೆಂಗಳೂರಿನ ಎಲ್ಲಾ ಮರಗಳು, ರಸ್ತೆಯಲ್ಲಿ ಕಂಬಗಳು ಎಲ್ಲ ಬಿದ್ದು ಭಾರಿ ಅನಾಹುತ ಸೃಷ್ಟಿಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿಗಳು, ಹಾಗೇನೆ ನಗರ ಉಸ್ತುವಾರಿ ಸಚಿವರು, ಹಾಗೇನೆ ಹೋಮ್ ಮಿನಿಸ್ಟ್ರು ಎಲ್ಲರೂ ಸಹ ಮೈಕೊಡವಿ ನಿಂತುಕೊಂಡು BBMP ಹೆಲ್ಪ್ಲೈನ್ ತೆರೀಬೇಕು, ಸದಾಕಾಲ ನಗರದ ಜನರಿಗೆ ತೊಂದರೆ ಆಗದೆ ನೀವು ಸಹಕಾರ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳಿಕೆಗಳು ಕೊಟ್ಟಿದ್ರು. ಬರೀ ಹೇಳಿಕೆಗಳಾಗೆ ಉಳ್ಕೊಂಡಿದೆ. ಇವತ್ತು ಬಿದ್ದಂತಹ ಮಳೆ ಜೊತೆಗೆ ಸಿಡಿಲಿಗೆ ಬೆಂಗಳೂರಲ್ಲಿ 20ಕ್ಕೂ ಹೆಚ್ಚು ಮರಗಳು ರಸ್ತೆಗೆ ಬಿದ್ದಿರ್ತಕ್ಕಂಥದ್ದು. ಲುಂಬಿನಿ ಗಾರ್ಡನ್ನು, ಪ್ಯಾಲೇಸ್ ಗುಟ್ಟಳ್ಳಿ, ಸದಾಶಿವನಗರ, ಸಹಕಾರ ನಗರ, ಹೆಬ್ಬಾಳ, ವಿದ್ಯಾರಣ್ಯಪುರ, HSR ಲೇಔಟು, HBR ಲೇಔಟು, ಹೀಗೆ ಅನೇಕ ಕಡೆ ಮರಗಳು ಬಿದ್ದಿದೆ. ಬೆಂಗಳೂರು ಉತ್ತರದಲ್ಲಿ ಪ್ರಮುಖವಾಗಿ ವಿದ್ಯಾರಣ್ಯಪುರ, ಸಹಕಾರ ನಗರ, ಯಲಹಂಕ ಭಾಗಗಳಲ್ಲಿ ಬಿರುಗಾಳಿ ಸಹಿತ ಸಿಡಿಲಿಗೆ ತುಂಬಾ ಮರಗಳಲ್ಲಿ ಇರ್ತಕ್ಕಂಥ ರೆಂಬೆ ಕೊಂಬೆಗಳು ಧರೆಗೆ ಬಿದ್ದಿರ್ತಕ್ಕಂಥದ್ದು ವರದಿಯಾಗಿದೆ. ಅದರ ಜೊತೆಗೆ ಇವತ್ತಿನ ಮಳೆಗೆ ಅಂದ್ರೆ ನಿನ್ನೆ ಮೊನ್ನೆ ಬಿದ್ದಂತ ಮಳೆಯಲ್ಲಿ ಸ್ವಲ್ಪ ಮಟ್ಟದ ಅನಾಹುತಗಳಾಗಿದ್ರೆ, ಇವತ್ತು ಪ್ರಮುಖವಾಗಿ 20ಕ್ಕೂ ಹೆಚ್ಚು ಮರಗಳು ಬಿದ್ದಿರ್ತಕ್ಕಂಥದ್ದು ಮತ್ತು ರೆಂಬೆ ಕೊಂಬೆಗಳು ಧರೆಗುರುಳಿವೆ. ಮಳೆ ಅಂದ್ರೆ ಕೇವಲ 5ರಿಂದ 10 ನಿಮಿಷ ಬಿದ್ದರೂ ಸಹ ಜೋರಾಗಿ ಬಿದ್ದು ನಿಂತೋಗಿದೆ. ಇದು ಒಂದು ರೀತಿಯ ನೆಮ್ಮದಿ, ನಗರದ ಜನರಿಗೆ ನೆಮ್ಮದಿ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ದೊಡ್ಡ ಮಟ್ಟದ ಕಳೆದ 2.5 ವರ್ಷ ಅಥವಾ 3 ವರ್ಷಗಳು ಬಿದ್ದಂತೆ ಮಳೆ ಬಿದ್ದಿದ್ರೆ ದೊಡ್ಡ ಅನಾಹುತ ಆಗ್ತಾ ಇತ್ತು. ಅದೃಷ್ಟವಶಾತ್ ಇವತ್ತು ಯಾವುದೇ ರೀತಿ ಆಸ್ತಿ ಪಾಸ್ತಿ ನಾಶ ಆಗಿಲ್ಲ ಅಂತ ಹೇಳ್ಬೋದು. ಶಿವಶಂಕರ್. ಓಕೆ ಸುರೇಶ್ ಬಾಬು, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ವೀಕ್ಷಕರನ್ನ ನಾವು ಗಮನಿಸ್ತಾ ಇದ್ದೀವಿ, ಸಿಲಿಕಾನ್ ಸಿಟಿ ಬೆಂಗಳೂರು ಇವತ್ತು ಅಕ್ಷರಶಃ ತೊಯ್ದು ತೊಪ್ಪೆಯಾಗಿದೆ. ಯಾಕಂದ್ರೆ ಮಳೆಯ ಆರ್ಭಟ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಇರ್ತಕ್ಕಂಥದ್ದು. ಧಾರಾಕಾರವಾಗಿ ಮಳೆ ಸುರಿದಿದೆ. ಗುಡುಗು ಸಹಿತ, ಆಲಿಕಲ್ಲು ಸಹಿತ ಧಾರಾಕಾರ ಮಳೆ ಇದು. ವಾಹನ ಸವಾರರು ಒಂದ್ ಕಡೆ ಪರದಾಡ್ತಾ ಇದ್ರೆ, ಮತ್ತೊಂದು ಕಡೆ ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ಮನೆಗೆ ತಲುಪಬೇಕಾದಂತ ಪರಿಸ್ಥಿತಿ ಇವತ್ತು ಬೆಂಗಳೂರಿಗೆ ಬಂದೊದಗಿದೆ. ಯಾಕಂದ್ರೆ ಮರಗಳು ಯಾವ ಸಂದರ್ಭದಲ್ಲಿ ಬೀಳುತ್ತೋ,
ಎಲ್ಲಿ ಬೀಳುತ್ತೋ ಯಾರ ಮೇಲೆ ಬೀಳುತ್ತೋ ಅನ್ನುವಂಥ ಒಂದು ಆತಂಕದಲ್ಲೇ ಜನರು ದಿನದೂಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮನೆಯಿಂದ ಹೊರಗೆ ಬಂದರೆ, ಮಳೆಗಾಲದಲ್ಲಿ ಹೊರಗಡೆ ಬಂದರೆ ನಾವು ಸೇಫ್ ಆಗಿ ಮನೆ ಸೇರ್ತೀವಾ ಅನ್ನುವಂಥ ಒಂದು ನಂಬಿಕೆ ಇಲ್ಲದಂತಾಗಿರ್ತಕ್ಕಂಥದ್ದು. BBMP ಸಾಕಷ್ಟು ಕ್ರಮಗಳನ್ನು ಕೈಗೊಳ್ತೀವಿ ಅಂತ ಹೇಳ್ತಾನೆ ಇದೆ, ಆದರೆ ಅದು ಸಾಧ್ಯವಾಗ್ತಾ ಇಲ್ಲ. ನಾವು ಗಮನಿಸ್ತಾ ಇದ್ದೀವಿ ನಗರದ ವಿವಿಧೆಡೆ ಯಾವ ರೀತಿಯಾಗಿ ಮಳೆಯ ಆರ್ಭಟ ಇದೆ ಅನ್ನುವಂಥದ್ದು. ಬನಶಂಕರಿ, ಫ್ರೇಜರ್ ಟೌನ್ ಆದಿಯಾಗಿ ನಗರದ ಬಹುತೇಕ ಕಡೆಗಳಲ್ಲಿ ಈ ಒಂದು ಮಳೆಯ ಆರ್ಭಟ ಇವತ್ತು ಹೆಚ್ಚಾಗಿದೆ. ವಾಹನ ಸವಾರರು ಪರದಾಡ್ತಾ ಇದ್ದಾರೆ, ಯಾಕಂದ್ರೆ ಎಲ್ಲಿ ಗುಂಡಿಗಳಿದ್ದಾವೆ ಅಲ್ಲಿ ನೀರು ತುಂಬಿಕೊಂಡಿರುತ್ತೆ. ಹಾಗಾಗಿ ಅಲ್ಲಿ ವಾಹನವನ್ನ ಸಂಚಾರ ಮಾಡಲಿಕ್ಕೆ ಸಹಜವಾಗಿ ಒಂದಷ್ಟು ಅಲ್ಲಿ ತೊಂದರೆಗಳಾಗುತ್ತೆ. ಇನ್ನು ಮೈಸೂರು ರಸ್ತೆ ಪೀಣ್ಯದಲ್ಲೂ ಸಹ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏನು ಭಿನ್ನವಾಗಿ ನಮಗೇನು ಕಾಣಿಸ್ತಾ ಇಲ್ಲ. ಮಳೆ ಸಾಕಷ್ಟು ರಗಳವನ್ನು ತಂದೊಡ್ಡಿರ್ತಕ್ಕಂಥದ್ದು. ಇನ್ನು ಮುಂಗಾರು ಪೂರ್ವ ಮಳೆ ಇದು ವೀಕ್ಷಕರೇ. ಇನ್ನು ಮುಂಗಾರು ಮಳೆ ಆರಂಭವಾಗಿಲ್ಲ. ಅದು ಆರಂಭವಾದ್ರೆ ಇನ್ನು ಎಷ್ಟರ ಮಟ್ಟಿಗೆ ಕಾನ್ಸಿಕ್ವೆನ್ಸಸ್ನ ನಾವು ಫೇಸ್ ಮಾಡಬೇಕು ಅಥವಾ ಅನಾಹುತಗಳನ್ನು ಫೇಸ್ ಮಾಡಬೇಕು ಅನ್ನೋ ಒಂದು ಆತಂಕದಲ್ಲೇ ಬೆಂಗಳೂರಿಗರು ಇವತ್ತು ಇರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಬಹುತೇಕ ಕಡೆ ಮರಗಳು ನೆಲ ಕಚ್ಚಿವೆ. ಅದು ದೊಡ್ಡದಾದಂಥ ಅಪಾಯ. ಪ್ರತಿ ಬಾರಿಯೂ TV5 ಎಚ್ಚರಿಕೆಯ ಕರೆಗಂಟೆಯನ್ನು ಕೊಡ್ತಾ ಇದೆ. ಮೊದಲು ಮರಗಳನ್ನು ತೆರವುಗೊಳಿಸಿ, ಹಳೆ ಮರಗಳನ್ನು ತೆರವುಗೊಳಿಸಿ ಅನ್ನುವಂಥದ್ದು. BBMP ಅಧಿಕಾರಿಗಳು ಯಾವ ರೀತಿಗೆ ಕ್ರಮಗಳನ್ನು ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.